ಟೈಪ್ ಟು ಡಯಾಬಿಟೀಸ್ ಅನ್ನು ಹರಿಯದಲ್ಲಿ ಶುರುವಾಗುವ ಸಕ್ಕರೆ ಕಾಯಿಲೆ ಎಂದು ಕರೆಯಲಾಗುತ್ತದೆ. ಇದೊಂದು ಜೀವರಾಸಾಯನಿಕ ಕ್ರಿಯೆ, ಅಂದರೆ ಮೆಟಬಾಲಿಸಂ ತೊಂದರೆಯಾಗಿದ್ದು ರಕ್ತದಲ್ಲಿನ ಗ್ಲೂಕೋಸ್ ಅಳತೆ ಹೆಚ್ಚಾಗಿರುವುದು ಇದರ ಪ್ರಮುಖ ಕುರುಹು ಆಗಿದೆ. ಹುಟ್ಟಿನಿಂದ ಬರಬಹುದಾದ ರೋಗಗಳ ಅಪಾಯ ಇರುವವರಲ್ಲಿ ಟೈಪ್ ಟು ಡಯಾಬಿಟೀಸ್ ಹೊಮ್ಮಲು ಮುಖ್ಯ ಕಾರಣ ಬೊಜ್ಜುಮೈ ಎಂದು ಗುರುತಿಸಲಾಗಿದೆ. ಇದರಿಂದಾಗಿ ಬೊಜ್ಜುಮೈ ಹೊಂದಿರುವವರ ರಕ್ತದಲ್ಲಿ ಹೆಚ್ಚಿನ ಮಟ್ಟದ ಗ್ಲೂಕೋಸ್ ಇರುತ್ತದೆ. ರಕ್ತದ ಗ್ಲೂಕೋಸ್ ಮಟ್ಟವನ್ನು ಹಿಡಿತದಲ್ಲಿ ಇರಿಸುವ ಹಾರ್ಮೋನ್ಗಳನ್ನು ಉಂಟು ಮಾಡುವ ಅಂಗವೇ ಅರಗುಸುರಿಗೆ, ಅಂದರೆ ಪ್ಯಾನ್ಕ್ರಿಯಾಸ್. ರಕ್ತದ ಗ್ಲೂಕೋಸ್ ಅನ್ನು ಹಿಡಿತದಲ್ಲಿ ಇಡುವ ಹಾರ್ಮೋನ್ಗಳನ್ನು ಅರಗುಸುರಿಗೆಯಲ್ಲಿರುವ ಸುರಿಗೆಕೂಟ ಎಂಬ ಜೀವಕೋಶಗಳ ಗೊಂಚಲುಗಳು ಹುಟ್ಟುಹಾಕುತ್ತವೆ. ರಕ್ತದ ಮೂಲಕ ಗ್ಲೂಕೋಸ್ ಹರಿದು ಸುರಿಗೆಕೂಟಗಳ ಬಳಿ ಬರುತ್ತಿರುವುದನ್ನು ಇಲ್ಲಿ ನೋಡಿ. ಸುರಿಗೆಕೂಟಗಳಲ್ಲಿರುವ ಬೀಟಾಕೋಶಗಳ ಒಳಗೆ ಈ ಗ್ಲೂಕೋಸ್ ಹೋಗುತ್ತದೆ. ಆಗ ಬೀಟಾಕೋಶಗಳು ಇನ್ಸುಲಿನ್ ಎಂಬ ಹಾರ್ಮೋನ್ ಹುಟ್ಟುಹಾಕುತ್ತವೆ. ಇನ್ಸುಲಿನ್ ರಕ್ತದಲ್ಲಿನ ಗ್ಲೂಕೋಸ್ ಅನ್ನು ಕಡಿಮೆ ಮಾಡುತ್ತದೆ. ಟೈಪ್ 2 ಡಯಾಬಿಟೀಸ್ನಲ್ಲಿ ಗ್ಲೂಕೋಸ್ ಮಟ್ಟ ಹೆಚ್ಚಾಗಿರುತ್ತದೆ. ಹೆಚ್ಚಿನ ಇನ್ಸುಲಿನ್ ಹುಟ್ಟುಹಾಕಿ ರಕ್ತದ ಗ್ಲೂಕೋಸ್ ಮಟ್ಟ ಇಳಿಸುವಂತೆ ಈ ಗ್ಲೂಕೋಸ್ ಬೀಟಾಕೋಶಗಳನ್ನು ಹುರಿದುಂಬಿಸುತ್ತದೆ. ಹೀಗೆ ಉಂಟಾದ ಇನ್ಸುಲಿನ್ ಅನ್ನು ರಕ್ತನಾಳಗಳು ಪಡೆದುಕೊಂಡು ನರಕಟ್ಟುಗಳು, ಲಿವರ್ ಮತ್ತು ಕೊಬ್ಬು ಇರುವ ಅಂಗಗಳಿಗೆ ಸಾಗಿಸುತ್ತವೆ. ಆಗ ಆ ಅಂಗಾಂಶಗಳು ಗ್ಲೂಕೋಸ್ ಅನ್ನು ಹೀರಿಕೊಳ್ಳುತ್ತವೆ. ಆದರೆ ಇನ್ಸುಲಿನ್ ಹುಟ್ಟುವುದು ಹೆಚ್ಚಾಗುತ್ತಿದ್ದಂತೆ ಬೀಟಾಕೋಶಗಳಲ್ಲಿ ಇನ್ನೊಂದು ಹಾರ್ಮೋನ್ನಂತಹ ಪದಾರ್ಥ ಹುಟ್ಟುವುದು ಕೂಡ ಹೆಚ್ಚಾಗುತ್ತದೆ. ಸುರಿಗೆಕೂಟದಲ್ಲಿರುವ ಬಿಳಿ ರಕ್ತ ಕಣಗಳು ಈ ಹೊಸ ಹಾರ್ಮೋನನ್ನು ನುಂಗುತ್ತವೆ. ನಾವೀಗ 2.5 ಲಕ್ಷ ಪಾಲು ಹೆಚ್ಚಿಸಿದ ಸುರಿಗೆಕೂಟದ ಬಿಳಿ ರಕ್ತ ಕಣದ ಒಂದು ಕೋಶವನ್ನು ಇಲ್ಲಿ ನೋಡುತ್ತಿದ್ದೇವೆ. ಮುಂದೆ ಈ ಹೊಸ ಹಾರ್ಮೋನ್ ಮತ್ತು ಹೆಚ್ಚಿನ ಗ್ಲೂಕೋಸ್ ಎರಡೂ ಸೇರಿ ಬಿಳಿ ರಕ್ತ ಕೋಶದೊಳಗೆ ಕೆಡುಕು ಕಣಗಳನ್ನು ಉಂಟು ಮಾಡುತ್ತವೆ. ನಮ್ಮನ್ನು ಸೋಂಕುಗಳಿಂದ ಕಾಪಾಡಲು ಇದ್ದ ಕಾವಲುಗಾರ ಪ್ರೋಟೀನ್ಗಳನ್ನು ಈ ಕೆಡುಕು ಕಣಗಳು ಚುರುಕುಗೊಳಿಸುತ್ತವೆ. ಹೀಗೆ ಚುರುಕುಗೊಂಡ ಕಾವಲುಗಾರ ಪ್ರೋಟೀನ್ಗಳು ಬೇರೆ 6 ಪ್ರೋಟೀನ್ಗಳ ಜೊತೆಗೂಡಿ ಉಂಗುರಾಕಾರದ ರಚನೆ ಮಾಡುತ್ತವೆ. ಆಮೇಲೆ 7 ಹೊಂದಾಣಿಕೆ ಪ್ರೋಟೀನ್ಗಳು ಈ ಉಂಗುರಕ್ಕೆ ಅಂಟಿಕೊಳ್ಳುತ್ತವೆ. ಹೊಂದಾಣಿಕೆ ಪ್ರೋಟೀನ್ಗಳು ತಮ್ಮ ಸುತ್ತ ಇರುವ ವಿಶೇಷವಾದ ಚುರುಕಿಲ್ಲದ ಪ್ರೋಟೀನ್ಗಳ 2 ಹೋಳುಗಳನ್ನು ಒಂದುಗೂಡಿಸಿ ಅದನ್ನು ಚುರುಕಾಗಿಸಿ ಬಿಡುಗಡೆ ಮಾಡುತ್ತವೆ. ಈ ಇಡೀ ಏರ್ಪಾಟನ್ನು ಇನ್ಫ್ಲಮಾಸೋಮ್ ಇಲ್ಲವೇ ಕೆರಳಿಸುವಿಕೆ ಎಂದು ಕರೆಯುತ್ತಾರೆ. ಚುರುಕಿಲ್ಲದ ಪ್ರೋಟೀನ್ಗಳನ್ನು ಒಂದುಗೂಡಿಸಿ ಚುರುಕಾಗಿಸುವುದೇ ಇದರ ಕೆಲಸ. ಹೀಗೆ ಚುರುಕುಗೊಂಡ ಹೊಸ ಪ್ರೋಟೀನ್ಗಳು ಸಿಗ್ನಲಿಂಗ್ ಪ್ರೋಟೀನ್ಗಳೆಂಬ ಬೇರೆ ಸಣ್ಣ ಪ್ರೋಟೀನ್ಗಳನ್ನು ಒಡೆದು ಅವನ್ನು ಚುರುಕಾಗಿಸುತ್ತವೆ. ಈ ಸಣ್ಣ ಪ್ರೋಟೀನ್ಗಳಿಂದಲೇ ನಮ್ಮ ಮೈಯಲ್ಲಿ ಇನ್ಫ್ಲಮೇಷನ್, ಅಂದರೆ ಉರಿಯೂತ ಕಾಣಿಸಿಕೊಳ್ಳುವುದು. ಉರಿಯೂತ ಉಂಟುಮಾಡುವ ಈ ಸಣ್ಣ ಪ್ರೋಟೀನ್ಗಳು ಬಿಳಿ ರಕ್ತ ಕಣಗಳಿಂದ ಹೊರಟು ಸುರಿಗೆಕೂಟಗಳತ್ತ ಸಾಗುತ್ತವೆ. ಸುರಿಗೆಕೂಟದಲ್ಲಿರುವ ಬೀಟಾಕೋಶಗಳನ್ನು ಈ ಪ್ರೋಟೀನ್ಗಳು ಕೊಲ್ಲುತ್ತವೆ. ಹಂತ ಹಂತವಾಗಿ ಬೀಟಾಕೋಶಗಳ ಸಾವಿನಿಂದ ಸುರಿಗೆಕೂಟಗಳು ಮುರುಟಿ ಹೋಗಿ ಕಾಯಿಲೆ ವೇಗವಾಗಿ ಹೆಚ್ಚುತ್ತಾ ಹೋಗುತ್ತದೆ. ಸುರಿಗೆಕೂಟಗಳು ಹೀಗೆ ಕುಗ್ಗಿ ಹೋದಾಗ ರಕ್ತದಲ್ಲಿರುವ ಗ್ಲೂಕೋಸ್ ಮಟ್ಟವನ್ನು ಹತೋಟಿಯಲ್ಲಿಡಲು ಬೇಕಾದಷ್ಟು ಇನ್ಸುಲಿನ್ ಹುಟ್ಟುಹಾಕಲು ಅವುಗಳಿಗೆ ಆಗುವುದಿಲ್ಲ. ದಿನ ಕಳೆದಂತೆ ರಕ್ತದ ಹೆಚ್ಚಿನ ಗ್ಲೂಕೋಸ್ ಮಟ್ಟ ಮೈಯಲ್ಲಿರುವ ಬೇರೆ ಬೇರೆ ಅಂಗಾಂಶಗಳಿಗೆ ಕೆಡುಕನ್ನು ಉಂಟು ಮಾಡತೊಡಗುತ್ತದೆ. ಹೀಗೆ ಸೋಂಕುಗಳ ಎದುರು ಹೋರಾಡಿ ನಮ್ಮನ್ನು ಕಾಪಾಡಲೆಂದೇ ಮೊದಲು ಹುಟ್ಟಿಕೊಂಡ ಏರ್ಪಾಟೆ ಈಗ ಟೈಪ್ 2 ಡಯಾಬಿಟೀಸ್ನ ಉರಿಯೂತ ಉಂಟುಮಾಡುವ ಹಂತಕ್ಕೆ ತಲುಪುತ್ತದೆ. ಉರಿಯೂತಕ್ಕೆ ಸಂಬಂಧಪಟ್ಟ ಬಹುಕಾಲದ ತೊಂದರೆಗಳು ಪಾಶ್ಚಿಮಾತ್ಯರಿಗೆ ಮುಪ್ಪಿನಲ್ಲಿ ಕಾಡುತ್ತಿರುವ ತುಂಬಾ ಸಾಮಾನ್ಯ ರೋಗಗಳಾಗಿವೆ. ಒಳ್ಳೆಯ ಆಹಾರ ಮತ್ತು ವ್ಯಾಯಾಮಕ್ಕೆ ಸರಿಯಾದ ಗಮನ ಕೊಟ್ಟು ಬೊಜ್ಜುಮೈ ಬೆಳೆಯದಂತೆ ನೋಡಿಕೊಳ್ಳುವುದು ಈ ಕಾಯಿಲೆ ತಡೆಗಟ್ಟಲು ಇರುವ ದಾರಿ.
ಇಂತಹ ಇನ್ನಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತಿಳಿಯಲು ನಮ್ಮ ತಿಳಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ